फ्रेंड्स गुड मॉर्निंग वेलकम बैक माय यूट्यूब चैनल श्वेताज अड़गे मने ना निम्म श्वेता सतीश मैसूरिंद एल्लरू हेगिदीरा फ्रेंड्स आफ्टर लांग गैप इष्ट दिन नानु यावत्तु निम्मन्न मीट माडदे इदितिरलिल्ल 3-4 डेज आयतु नानु निम्मन्नेल्ल मीट माडि निम्गेल्ल हाय हेळि गुड मॉर्निंग हेळि ಇದು ಮಂಡೆ ಮಾರ್ನಿಂಗ್ ವ್ಲಾಗು ನಾನು 3-4 ಡೇಸ್ ಇಂದ ವಿಡಿಯೋ ಮಾಡೋಕ್ಕಾಗಿಲ್ಲ ವಿಡಿಯೋಸ್ ಇತ್ತು ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಸಾರಿ ಫಾರ್ ದಟ್ ಎಲ್ಲರೂ ಹೇಗಿದ್ದೀರಾ ಲವ್ ಯು ಹಾಲ್ ನಿಮ್ಮ ಕೇರ್ ಸಪೋರ್ಟ್ ಕನ್ಸರ್ನ್ ಸುಮಾರು ಜನ ಡೈರೆಕ್ಟ್ ಮೆಸೇಜ್ ಮಾಡಿದ್ದೀರಾ ಸಿಸ್ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸಿಸ್ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸಾರಿ ಫಾರ್ ದಟ್ ಅದು ನನ್ನ ಕಡೆಯಿಂದ ಸಾರಿ ತುಂಬ ಬೇಜಾರಾಗಿತ್ತು ವಿಡಿಯೋ ಮಾಡಲೇಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೆ ಬಟ್ ಮಾಡದೇ ಇರೋಕ್ಕೂ ಆಗಲ್ಲ ಸೊ ಹಾಗಾಗಿ ಮತ್ತೆ ನಾನು ನಿಮ್ಮ ಶ್ವೇತಾ ಬ್ಯಾಕ್ ಟು ರ್ಯಾಕ್ ಅಂತ ಹೇಳ್ಬೋದು ಮತ್ತೆ ಬಂದಿದ್ದೀನಿ ನನ್ನ ಯೂಟ್ಯೂಬ್ ಜರ್ನಿ ನಿಲ್ಸಕ್ಕೆ ಇಷ್ಟ ಇಲ್ಲದರ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಥ್ಯಾಂಕ್ ಯು ಗಾಯ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಲವ್ ಕೇರ್ ಕನ್ಸರ್ನ್ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆ ತನಕ ನನ್ನ ಮೇಲೆ ಹೀಗೆ ಇರಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ಲವ್ ಯು ಲವ್ ಯು ಲವ್ ಯು ನಾನು ಹಾಗೆ ಹೇಳಿದಾಗ ಇದು ಮಾರ್ನಿಂಗ್ ವ್ಲಾಗು ಮಂಡೆ ಮಾರ್ನಿಂಗ್ ವ್ಲಾಗು ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಹೇಗೆ ನಾನು ಪೂಜೆ ಮಾಡ್ತೀನಿ ಏನು ಎಂತ ಅಂತ ಅಂದ್ಬಿಟ್ಟು ನೋಡಿ ಇದು ಮಂಡೆ ಪೂಜೆ ಎಲ್ಲ ಆಗಿದೆ ಬೆಳಿಗ್ಗೆ ನನ್ನ 4:30ಗೆ ರೂಟೀನ್ ಸ್ಟಾರ್ಟ್ ಆಗಿದೆ ನೇವೇದ್ಯಕ್ಕೆ ಹಾಲು ಹಣ್ಣು ಎಲ್ಲ ಇಟ್ಟಿದ್ದೀನಿ ನಾನೇನು ಡೀಪಾಗಿ ಏನು ತೋರಿಸ್ತಾ ಇಲ್ಲ ಯಾಕಂದರೆ ಅದೇ ತೋರಿಸಿದ್ರೆ ನಿಮಗೂ ಬೋರ್ ಆಗಬಾರ್ದಲ್ವ ಸೊ ಹಾಗಾಗಿ ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ ನನ್ನ ರೊಟೀನ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಏನು ಎತ್ತ ಅಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆಯಿತು ಮಕ್ಕಳು ಸ್ಕೂಲಿಗೆಲ್ಲ ಹೊರಟರು ಬೇಗನೆ ಪೂಜೆ ಆಯಿತು ಅಂತ ಹೇಳ್ಬೋದು ಸೊ ನಾನು ಬಂದಿದ್ದೀನಿ ನೋಡಿ ಎಲ್ಲ ಫ್ರೆಶ್ ಆಗಿ ಪೂಜೆ ಎಲ್ಲ ಮಾಡಿದ್ದೀನಿ ನಿಮ್ಮ ತುಂಬ ಜನ ಯಾಕೆ ಸಿಸ್ತ ವಿಡಿಯೋ ಹಾಕಿಲ್ಲ ಯಾಕೆ ಸಿಸ್ ವಿಡಿಯೋ ಹಾಕಿಲ್ಲ ದಯವಿಟ್ಟು ಯಾರು ಏನೋ ತಪ್ಪು ತಿಳ್ಕೊಬೇಡಿ ತುಂಬ ಮನಸ್ಸಿಗೆ ಹಿಂಸೆ ಅನ್ನಿಸ್ದಾಗ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರಲ್ಲ ಏನಂತೀರಾ ನನ್ನ ಮಾತು ಸರಿ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ನನ್ನ ಎಷ್ಟು ಜನ ಮಿಸ್ ಮಾಡ್ಕೊಂಡ್ರಿ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ಆಯಿತಾ ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರೂ ಮೆಸೇಜ್ಗೋಸ್ಕರ ಎಷ್ಟು ಜನ ನನ್ನ ಮಿಸ್ ಮಾಡ್ಕೊಂಡಿದ್ದೀರಾ ಜೆನ್ಯೂನ್ ಆಗಿ ಹೇಳಿ ನನಗೆ ಆಯಿತಾ ನಿಮ್ಗೆ ಏನು ಅನ್ನಿಸ್ತು ನನ್ನ ವಿಡಿಯೋ ಆಗ್ತಾ ಇರೋದಕ್ಕೆ ಏನು ಎತ್ತ ಅಂತ ನನಗೆ ನಿಜ ಕಮೆಂಟ್ ಮಾಡಿ ನಾನು ಕಾಯ್ತಾ ಇರ್ತೀನಿ ಸುಮಾರು ವಿಡಿಯೋಸ್ ಇತ್ತು ಆಯಿತಾ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡೋವಂಥ ವೀಡಿಯೋಸ್ ಇತ್ತು ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಮಂದೆ ಯಾಕೋ ಹಿಂಸೆ ಅನ್ನಿಸ್ತಿತ್ತು ಮೈಂಡ್ ಸರಿ ಇರಲಿಲ್ಲ ಏನಾಯಿತು ಎತ್ತ ಬೇಕಾದ್ರೆ ಸ್ಟೋರಿ ಕೇಳಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ವೀಡಿಯೋ ಯಾವುದ್ರಲ್ಲಾದರೂ ಶೇರ್ ಮಾಡ್ಕೊತೀನಿ ಯಾಕೆ ನಾನು ಯೂಟ್ಯೂಬ್ ಯಾಕೆ ಸ್ಟಾಪ್ ಮಾಡಬೇಕು ವೀಡಿಯೋನೇ ಮಾಡಬಾರ್ದು ಅಂತ ಯಾಕೆ ಅಂದ್ಕೊಂಡೆ ಏನು ಎತ್ತ ಅಂತ ಅಂದ್ಬಿಟ್ಟು ಏನಿದು ನನ್ನ ಬ್ಯಾಕ್ಗ್ರೌಂಡ್ ಏನು ನೋಡ್ತಾ ಇದ್ದೀರಾ ನೋಡಿ ನಿಮ್ಮೆಲ್ಲರ ಕಾಮನ್ ಕ್ವೆಶನ್ಸು ತುಂಬಾ ರಿಪೀಟೆಡ್ ರಿಪೀಟೆಡ್ ಕ್ವೆಶನ್ಸ್ ಅಂತ ಅನ್ಕೋತೀನಿ ಸುಮಾರು ಜನ ಮೋಸ್ಟ್ ಪ್ರಾಬಬ್ಲಿ ನನ್ನ ವಿಡಿಯೋಸ್ ಎಷ್ಟು ಜನ ಲೇಡೀಸ್ ನೋಡ್ತೀರಾ ಏನು ಎತ್ತ ನನಗೆ ಗೊತ್ತಿಲ್ಲ ನನಗೆ ಕಮೆಂಟ್ ಮಾಡಿ ನೀವು ಗೊತ್ತಾಗತ್ತೆ ಆಮೇಲೆ ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತಲೂ ದಯವಿಟ್ಟು ಕಮೆಂಟ್ ಮಾಡಿ ನನ್ನ ವಿಡಿಯೋ ಎಲ್ಲಿ ತನಕ ಹೋಗ್ತಾ ಇದೆ ಅಂತಲೂ ನನಗೆ ಗೊತ್ತಾಗುತ್ತೆ ಯಾಕಂದರೆ ನನಗೆ ರೆಗ್ಯುಲರ್ ಆಗಿ ಕೇಳಿದಂಥ ಕ್ವೆಶನ್ಸು ಸಿಸ್ ನೀವು ಸೀರೆ ತೊಗೊಂಡ್ರಿ ಸೀರೆ ಶಾಪಿಂಗ್ ಮಾಡಿದ್ರಿ ಅದು ಬೀಗ್ ರೋಟಕ್ಕೆ ತೊಗೊಂಡು ಹಾಕೋತೀನಿ ಅಂತ ಹೇಳಿದ್ರಿ ಬಟ್ ನಿಮ್ಮ ಮೈದನನ ಮದುವೆಗೆ ನೀವು ಧಾರೆ ಸೀರೆ ಯಾವ್ದು ತೊಗೊಂಡಿದ್ದೀರಾ ನನಗೆ ಧಾರೆ ಸೀರೆ ತೋರಿಸಿ ಅಂತ ಎಷ್ಟು ಕಮೆಂಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನನ್ನನ್ನು ಇಷ್ಟು ಡೀಪಾಗಿ ನೀವು ಅಬ್ಸರ್ವ್ ಮಾಡಿ ನನ್ನ ಬಗ್ಗೆ ಇಷ್ಟು ತಿಳ್ಕೊಳ್ಳೋಕ್ಕೆ ಎಕ್ಸೈಟೆಡ್ ಆಗಿದ್ದೀರಾ ಅಂದರೆ ನಾನು ಸೂಪರ್ ಕೂಲಾಗಿ ಎಕ್ಸೈಟೆಡ್ ಆಗಿದ್ದೀನಿ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡೋಕ್ಕೋಸ್ಕರ ಎಸ್ ಆಫ್ಕೋರ್ಸ್ ಇನ್ನು ಮುಚ್ಚಡ ಅಂಥದ್ದೇನಿಲ್ಲ ಟೆಂಟೆಡ್ ಆ್ಯಂಡ್ ಇದು ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಇದಿಷ್ಟೇ ಅಲ್ಲ ನಾನು ವಾರ್ಡ್ರೋಬ್ ನಾನು ತುಂಬ ನಾನು ಇನ್ನೊಂದ್ಸಲಿ ಯಾವಾಗಲಾದರೂ ತೋರಿಸ್ತೀನಿ ಬಟ್ ಅದನ್ನೆಲ್ಲ ಒಟ್ಟಿಗೆ ತೋರ್ಸೋಕ್ಕಾಗಲ್ಲ ಒಂದು ದಿನ ಒಂದು ವಿಡಿಯೋ ಫುಲ್ಲು ಲಾಂಗ್ ಆಗುತ್ತೆ ಒಂದು ಸ್ಯಾರಿ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸೇ ತೋರ್ಸೋಕ್ಕೆ ಬಟ್ ನಾನು ತೋರ್ಸೋಕ್ಕೆ ಬಂದಿರೋದು ನನ್ನ ಮೈದನ್ನ ಮದುವೆಗೆ ನಾನು ಯಾವ ಸ್ಯಾರಿ ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೀನಿ ಸತೀಶ್ ಯಾವ ಸೀರೆ ಕೊಡಿಸಿದ್ರು ಅದಕ್ಕೆ ಸಿಲ್ಕ್ ಸ್ಯಾರಿ ಬ್ಲೌಸ್ ಯಾವ ಥರ ವರ್ಕ್ ಮಾಡಿಸಿದ್ದೀನಿ ನೋಡಿ ಸ್ಯಾರಿ ಮೂಟೆ ಅಂತಲೇ ಹೇಳ್ಬೋದು ಅವನು ಕೊಟ್ಟಿರಲಿಲ್ಲ ಆಯಿತಾ ಸಾರಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದವನು ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದೆ ಸೊ ನಿಮ್ಗೆಲ್ಲರಿಗೂ ತೋರಿಸಿದ್ದೀನಿ ನಾನು ಎಲ್ಲಿ ವರ್ಕ್ ಮಾಡಿಸ್ತೀನಿ ಏನು ಎತ್ತ ಅಂದ್ಬಿಟ್ಟು ಅದು ಈಸ್ಕೊಂಬಂದಿರಲಿಲ್ಲ ಯಾಕಂದರೆ ಮದುವೆ ಎಲ್ಲ ಮುಂದೆ ಹೋಯ್ತಲ್ವಾ ಎಲ್ಲ ನಿಮಗೆ ಗೊತ್ತಿರುತ್ತೆ ಸೊ ಹಾಗಾಗಿ ಮದುವೆ ಹತ್ರ ಮಾಡಿಕೊಂಡು ಈಸ್ಕೊಬರೋಣ ಅಂತ ಅಂದ್ಕೊಂಡು ನಾನು ಈಸ್ಕೊಂಬಂದಿರಲಿಲ್ಲ ಸೊ ಫೈನಲಿ ಇವಾಗ ಈಸ್ಕೊಂಬಂದೆ ಯಾವ ಸ್ಯಾರಿ ಏನು ಎತ್ತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡೋಣ ಅನ್ನಿಸ್ತು ಸೊ ನಾನು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ ನಾನು ಒಂದು ಕೇಳ್ತೀನಿ ನಿಮಗೆ ನಾನು ತೋರಿಸೋ ಸ್ಯಾರಿಗಳಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಯಾವ ಬ್ಲೌಸು ನಿಮಗೆ ವರ್ಕ್ ಮಾಡಿಸಿರೋದು ನಾನು ಇಷ್ಟ ಆಯಿತು ನಾನು ಮದುವೆಗೆ ಯಾವ ಸ್ಯಾರಿ ವೇರ್ ಮಾಡಬೇಕು ದಯವಿಟ್ಟು ನನಗೆ ಇದಿಷ್ಟು ನೀವು ಕಮೆಂಟ್ ಮಾಡಬೇಕು ನಾನು ಕಾಯ್ತಾ ಇರ್ತೀನಿ
ನೀವು ಕಮೆಂಟ್ ಮಾಡಿಲ್ಲ ಅಂದರೆ ನಾನು ನೆಕ್ಸ್ಟ್ ಟೈಮು ನೀವು ಕೇಳ್ದಂಥ ವಿಡಿಯೋ ಯಾವುದು ಶೇರ್ ಮಾಡಲ್ಲ 100%. ನನಗೆ ನೀವು ಸಜೆಸ್ಟ್ ಮಾಡಿ, ಯಾಕಂದರೆ ನಿಮಗೆಲ್ಲ ಗೊತ್ತಿರುತ್ತೆ ನಾನು ಒಟ್ಟಿಗೆ ಒಂದು 2-3 ತೊಗೊಬಿಡ್ತೀನಿ. ತೊಗೊಂಡಿರೋಂಥದ್ರಲ್ಲಿ ನಾನು ಯಾವುದನ್ನ ವೇರ್ ಮಾಡಲಿ, ಯಾವ್ದು ಹಾಕ್ಕೊಳ್ಳಿ, ಯಾವ್ದು ಬಿಡಲಿ ಅನ್ನೋ ಕನ್ಫ್ಯೂಸಲ್ಲಿ ಇರ್ತೀನಿ, ತುಂಬ ಕನ್ಫ್ಯೂಸಲ್ಲಿ ಇರ್ತೀನಿ. ನೀವೆಲ್ಲ ನನ್ನ ರೆಗ್ಯುಲರಾಗಿ ವಾಚ್ ಮಾಡ್ತೀರಾ, ನನ್ನ ಫೇಸ್ಗೆ ನನಗೆ ಯಾವ್ದು ಸೂಟ್ ಆಗುತ್ತೆ, ಫಂಕ್ಷನ್ಗೆ ಯಾವ್ದು ಹಾಕ್ಕೊಳ್ಳಿ ಅಂತ ನನಗೆ ಸಜೆಸ್ಟ್ ಮಾಡಿದ್ರೆ ನನಗೆ ನಿಜ ಖಂಡಿತ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಯಾವ್ಯಾವ ಸಿಲ್ಕ್ ಸ್ಯಾರಿನ ವೇರ್ ಮಾಡೋಕ್ಕೆ ಸ್ಟಿಚ್ ಮಾಡಿಸಿದ್ದೀನಿ, ಟೋಟಲ್ ಎಷ್ಟು ಕನ್ಫ್ಯೂಸಲ್ಲಿದ್ದೀನಿ, ಎಷ್ಟು ಸ್ಯಾರಿ ನಾನು ಸ್ಟಿಚ್ ಮಾಡಿಸಿದ್ದೀನಿ, ಯಾವ ಸ್ಯಾರಿ ಹಾಕ್ಕೊಳ್ಳಿ ಅನ್ನೋದ್ರ ಬಗ್ಗೆ ಇರುತ್ತೆ ಇವತ್ತಿನ ವಿಡಿಯೋ ಟಾಪಿಕ್. ಅರ್ಥ ಆಯಿತಾ? ಸೊ ನೀವೆಲ್ಲ ನನಗೆ ಖಂಡಿತವಾಗ್ಲೂ ಸಜೆಸ್ಟ್ ಮಾಡಲೇಬೇಕು, ಇಟ್ಸ್ ಮೈ ಹಂಬಲ್ ರಿಕ್ವೆಸ್ಟ್, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಹೊಸ ಸಿಲ್ಕ್ ಸ್ಯಾರಿ, ನಾನು ಒಟ್ಟಿಗೆ ಇಷ್ಟು ಸ್ಯಾರಿ, ಇಲ್ಲಿ ಕಡಿಮೆ ಅಂದರೂ 10 ಸಿಲ್ಕ್ ಸ್ಯಾರೀಸ್ ಇದೆ, ಹೊಸದು ಎಲ್ಲನೂ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿ, ಥ್ರೆಡ್ ವರ್ಕ್ ಮಾಡಿಸಿ, ಸ್ಟಿಚ್ ಮಾಡಿಸಿ ಇಟ್ಟಿರೋಂಥ ಸೀರೆಗಳು ಇನ್ನೂ ವೇರ್ ಮಾಡಿಲ್ಲ. ನಾನು ನಿಮಗೆ ತೋರ್ಸಕ್ಕೆ ಹೊರಟಿರೋಂಥದ್ದು ಫಂಕ್ಷನ್ಸ್ ಧಾರೆ ಸೀರೆಗಳು, ಏನು ಹಾಕೋತೀವಿ, ಏನು ವೇರ್ ಮಾಡ್ತೀವಿ. ಸೊ ಆ ಥರ ಸ್ಯಾರಿಗಳು. ನಾನು ಯಾಕೆ ಈ ವಿಡಿಯೋ ಇವಾಗ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ಸಿಸ್ ನಿಮ್ಮ ಮೈದನ ಮದುವೆ ಯಾವಾಗ ಫಿಕ್ಸ್ ಆಯಿತಾ, ಏನು ಮಾಡ್ತಾ ಇದ್ದೀರಾ, ಯಾವಾಗ ಮಾಡ್ತಾ ಇದ್ದೀರಾ ಅಂತ. ಸೊ ಹಾಗಾಗಿ ನಾನು ಈ ವಿಡಿಯೋ ಇವಾಗ ಮಾಡ್ತಾ ಇದ್ದೀನಿ. ಎಸ್, ಅಫ್ಕೋರ್ಸ್ ಇದೇ ಮಾರ್ಚಲ್ಲಿ ಫಿಕ್ಸ್ ಆಗಿದೆ, ಲಾಸ್ಟ್ ಡೇಟ್ಗೆ ಮಾರ್ಚ್ ಲಾಸ್ಟ್ ವೀಕ್ ಮಾಡೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನು ಈಗ ಈ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಗೆಲ್ಲರಿಗೂ ತೋರಿಸೋಣ ಅಂತ. ನೀವು ನೋಡ್ತಾ ಇರ್ಬೋದು ಸೀರೆ ಅಂಗಡಿನೇ ಇದೆ ನನ್ನ ತೊಡೆ ಮೇಲೆ ಅಕ್ಕಪಕ್ಕ, ಯಾಕಂದರೆ ಈ ಥರದ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಒಬ್ಬರು ಸಪೋರ್ಟ್ ಬೇಕೇ ಬೇಕು. ನನಗೆ ನನ್ನ ಮಗಳು ಒಬ್ಬಳು ಇದ್ದಿದ್ದರೆ ಸಾಕಾಗ್ತಾಯಿತ್ತು, ಬಟ್ ಎಕ್ಸಾಮ್ ಟೆನ್ಷನು ಪಾಪ, ಅದಕ್ಕೂ ಫ್ರೀ ಇಲ್ಲ, ವರ್ಕ್ ಪ್ರೆಷರು, ಓದ್ಕೋಬೇಕು ಬರ್ಕೋಬೇಕು, ತುಂಬಾ ಬಿಸಿ ಅದನ್ನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ನಾನು ಹಾಗಾಗಿ ಕಾಯ್ಕೊಂಡು ಸಿಕ್ಕಲಿ ಅವಳು ಫ್ರೀ ಆಗಲಿ ಅಂತ ಇದೆ, ಬಟ್ ಇನ್ನು 15 ಡೇಸ್ ಅವಳನ್ನ ಕೇಳ್ಕೊಕ್ಕಾಗಲ್ಲ ನಾನು, ಅವಳಿಗೆ ತುಂಬಾ ವರ್ಕ್ ಪ್ರೆಷರ್ ಇರುತ್ತೆ. ಸೊ ಹಾಗಾಗಿ ಕಷ್ಟಪಟ್ಟು ನಾನೇ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿಬಿಡ್ಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನಿಮ್ಮೆಲ್ಲರ ಕೋರಿಕೆಗೆ ಮೇರೆಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಶೋ ಆಫ್ ಅಲ್ಲ, ನನ್ನ ಹತ್ರ ಇದೆ ಅಂತ ತೋರಿಸ್ಕೋಗೋಬೇಕು ಅಂತಲೂ ಅಲ್ಲ. ನೀವು ಕೇಳಿದ್ರಿ, ನೀವು ರಿಕ್ವೆಸ್ಟ್ ಮಾಡಿದ್ರಿ, ನಿಮಗೋಸ್ಕರ ಆಯಿತಾ? ದಯವಿಟ್ಟು ಇದಕ್ಕೂ ಕಮೆಂಟ್ ಹೊಡಿಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನನಗೆ ಕೇಳಿ 3-4 ಡೇಸಿಂದ ಬೇಜಾರಾಗ್ಬಿಟ್ಟಿದೆ. ನನ್ನ ಫಸ್ಟ್ ಒಂದು ಸ್ಯಾರಿ ಟೆಂಟೆಡ್ ಆ್ಯಂಡ್ ನೀವು ತುಂಬ ಜನ ನಾನು ಸ್ಯಾರಿ ನನ್ನ ಮೈದನ ಮದುವೆಗೆ ನಾನು ಯಾವ ಸಿಲ್ಕ್ ಸ್ಯಾರಿ ತೊಗೊಂಡೆ ಅಂತ ಕೇಳಿದಾಗ ನೀವು ಎಲ್ಲರೂ ಕರೆಕ್ಟಾಗಿ ಗೆಸ್ ಮಾಡಿದಂಥ ಸ್ಯಾರಿ ಇದೆ, ಫುಲ್ಲು ಗೋಲ್ಡನ್ ಕಲರು ವಿತ್ ರೆಡ್ ಬಾರ್ಡರು. ನಾನು ಇದಕ್ಕೆ ಈ ರೀತಿ ಕುಚ್ಚು ಹಾಕ್ಸಿದ್ದೀನಿ, ಬೀಟ್ ವರ್ಕು, ಕ್ರೋಶಾ ವರ್ಕು, ಬೇಬಿ ಕುಚ್ಚು ಅಂತ ಮಧ್ಯ ಮಧ್ಯ ಒಂದು ಹಾಕ್ಸಿದ್ದೀನಿ. ಈ ಸ್ಯಾರಿ ಇದು ಲೇಡೀಸ ಮುಹೂರ್ತಕ್ಕೆ ಎಲ್ಲ ಬ್ರೈಡ್ ಹೊಸ ಮದುವೆ ಹೆಣ್ಣಿಗೆ ತೊಗೋತಾರೆ, ಆ ಸ್ಯಾರಿ ನಾನು ತೊಗೊಂಡಿರೋದು. ಬಟ್ ನನಗಿಷ್ಟು ಸೀರೆ ಯಾಕೆ ತೊಗೊಂಡಿದ್ದೀನಿ ನಾನು ಫಸ್ಟ್ ಕ್ಲಾರಿಫೈ ಮಾಡಿಬಿಡ್ತೀನಿ. ಫ್ಯಾಮಿಲಿ ಸುಮಾರು ಫಂಕ್ಷನ್ಗಳಿದೆ, ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್. ಸೊ ನನಗೆ ಪದೇ ಪದೇ ಸಿಟಿಗೆ ಹೋಗಿ ತಂದು ಬ್ಲೌಸ್ ಹೊಲಿಸಿ ಮಾಡೋಕ್ಕಾಗಲ್ಲ. ಒಂದು ಬ್ಲೌಸ್ ಹೊಲ್ಸೋಕ್ಕೆ ಮಿನಿಮಮ್ ಅಂದರೂ 20-25 ಡೇಸ್ ತೊಗೊಂಡೇ ತೊಗೋತಾರೆ. ಸೊ ಹಾಗಾಗಿ ಈ ಸೀರೆ ಇದಕ್ಕೆ ನಾನು ಯಾವ ರೀತಿ ಬ್ಲೌಸ್ ವರ್ಕ್ ಸ್ವಲ್ಪ ನಾನು ಫಾಸ್ಟಾಗಿ ಹೇಳ್ತೀನಿ, ಬೇಜಾರು ಮಾಡ್ಕೊಂಬಿಡಿ, ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫುಲ್ಲು ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ ಡಿಸೈನು, ನಿಮಗೆ ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಫುಲ್ ಸ್ಲೀವ್ಸ್ ಇಡಿಸಿದ್ದೀನಿ, ಆಮೇಲೆ ಈ ಥರ ಕುಚ್ಚಿಗೆ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ, ಹಿಂದೆ ಟ್ಯಾಗ್ಗೆ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಈ ಥರ ಫುಲ್ಲು ಪಿಕಾಕ್ ಇದೆ ಸ್ಯಾರಿ, ಫುಲ್ಲು ಪ್ಯಾರೆಟ್ ಇದೆ. ಸೊ ಹಾಗಾಗಿ ನಾನು ಬ್ಲೌಸ್ಗೆ ಪ್ಯಾರೆಟ್ ಡಿಸೈನು ಮಿಕ್ಸ್ ಮಾಡಿ, ಯಾವ್ಯಾವ ಕಲ್ಲರು ಸ್ಯಾರಿ ಇದೆ ಆ ಥರ ನೋಡಿ ಮಾಡಿ ಮಿಕ್ಸ್ ಮಾಡಿ ನಾನು ವರ್ಕ್ ಮಾಡಿಸಿದ್ದೀನಿ. ನೋಡಿ, ನಿಮಗೆ ಇಷ್ಟ ಆದರೆ ನೀವು ದಯವಿಟ್ಟು ಇದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಬ್ಯಾಕು ಈ ಟೈಪು ಡಿಸೈನ್ಸ್ ಬರುತ್ತೆ ನಿಮ್ಗೆ ಇಷ್ಟ ಆದರೆ. ನಿಮಗೆ ನೋಡಿ, ಇದು ರೆಡ್ ಕಲರ್, ಗೋಲ್ಡನ್ ಕಲರ್ ವಿತ್ ರೆಡ್ ಮಿಕ್ಸ್ ಇದೆ, ಇದೊಂದು ಆಯಿತಾ. ನೋಡಿ, ಇದು ನೆಕ್ಸ್ಟ್ ಒಂದು ಗ್ರ್ಯಾಂಡ್ ಫುಲ್ ಜರಿ ಇರೋವಂಥ ರೇಷ್ಮೆ ಸ್ಯಾರಿ, ಕ್ರೀಮ್ ವಿತ್ ಮರೂನ್. ನಿಮಗೆ ಅದು ರೆಡ್ ಥರ ಕಾಣಿಸ್ತಾ ಇರ್ಬೋದು, ಬಟ್ ಇದು ಬೊಟ್ಟಿಟ್ಕೋತೀವಲ್ಲ ಮರೂನ್, ಆ ಮರೂನು ಕಾಪರ್ ಮಿಕ್ಸ್ ಇದೆ, ಸ್ಯಾರಿ ಫುಲ್ಲು ಕಾಪರ್ ಮಿಕ್ಸ್ ಇದೆ. ನನಗೆ ಡೀಪಾಗಿ ಸ್ಯಾರಿ ಎಲ್ಲ ಓಪನ್ ಮಾಡಿ ಆ ಥರ ತೋರ್ಸೋಕ್ಕೆ ನಿಜ ಆಗಲ್ಲ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ಬೇಕಿದ್ರೆ ಹೇಳಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಥರ ತೋರಿಸ್ತೀನಿ. ನಾನು ಇದಕ್ಕೆ ಈ ಥರ ಕುಚ್ಚು ಹಾಕ್ಸಿದ್ದೀನಿ, ನಿಮಗೆ ಬೇಕಿದ್ರೆ ನೀವು ಇದನ್ನು ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ,
ಈ ಥರ ಮಿಕ್ಸ್ ಮ್ಯಾಚ್ ಅದು ಸ್ಯಾರಿ ಫುಲ್ಲು ಬೇಬಿ ಪಿಂಕ್ ಮತ್ತು ಮರೂನು ಎರಡು ಮಿಕ್ಸ್ ಮಾಡಿ ನಾನು ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಇದು ನನ್ನ ತಮ್ಮನ ಹೆಂಡತಿ ಸೀಮಂತಕ್ಕೆ ಅಂತ ಅಪ್ಪನ ಮನೆಯಿಂದ ಕೊಡಿಸಿದಂಥ ಸೀರೆ. ಬಟ್ ಇದಿಷ್ಟು ಗ್ರ್ಯಾಂಡ್ ಇದೆ ಅಂತ ಹೇಳಿ ನಾನು ವೇರ್ ಮಾಡಿಲ್ಲ. ತುಂಬಾ ಗ್ರ್ಯಾಂಡ್ ಸೀರೆ, ನನಗೆ ವೇರ್ ಮಾಡೋಕ್ಕೆ ಇಷ್ಟ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇದಕ್ಕೆ ನಾನು ಫುಲ್ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ, ಕ್ರೀಮ್ ಕಲರ್ ಥ್ರೆಡ್ಡಲ್ಲಿ. ನಾಟ್ ವರ್ಕ್ ಅಂತ ಕರೀತಾರೆ ಇದಕ್ಕೆ. ಸೊ ಇದನ್ನು ನಾಟ್ ವರ್ಕ್ ಮಾಡಿಸಿದ್ದೀನಿ. ಯಾವುದೇ ರೀತಿ ಎನಿ ಬೀಡ್ಸ್ ಹಾಕ್ಸಿಲ್ಲ. ಸೊ ಬೀಡ್ಸ್ ಹಾಕ್ಸಿದ್ರೆ ಬೀಡ್ಸ್ ಎಲ್ಲ ಒಡೆದೋಗುತ್ತೆ ಅಂತ ಅಂದ್ಬಿಟ್ಟು ಬೀಡ್ಸ್ ಹಾಕಿಲ್ಲ. ನೋಡಿ, ಇದು ಬಾರ್ಡ್ರ್ ಬಾರ್ಡ್ರ್ ತೋರಣ ಥರ ಬ್ಲೌಸ್ ಕೆಳಗಡೆ ಮಾಡಿಸಿದ್ದೀನಿ. ನಿಮಗೆ ಇಷ್ಟ ಆದರೆ, ನಿಮಗೆ ಬೇಕು ಅಂತಂದರೆ ನೀವು ಇದಕ್ಕೆ ಈ ಥರ ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ. ಇದು ಥ್ರೆಡ್ಡು, ಸಿಂಪಲ್ ಥ್ರೆಡ್ ಹಾಕ್ಸಿದ್ದೀನಿ ಈ ಥರ. ನೋಡಿ, ಇದು ಒಂದು ಆಯಿತಾ. ನನಗೆ ಬೇಗ ಬೇಗ ಪಟ ಪಟ ಅಂತ ತೋರ್ಸೋಕ್ಕಾಗ್ತಾ ಇಲ್ಲ, ಬೇಜಾರು ಮಾಡ್ಕೊಂಬಿಡಿ. ನೆಕ್ಸ್ಟ್ ಬಂದು ಇದು ಇದು ಕ್ರೀಮ್ ಸ್ಯಾರಿನೇ, ಬಟ್ ವಿತೌಟ್ ಬಾರ್ಡರ್. ಇದಕ್ಕೆ ಯಾವುದೇ ರೀತಿ ಎನಿ ಬಾರ್ಡರ್ಸ್ ಇಲ್ಲ. ಇದು ಲ್ಯಾವೆಂಡರ್ ಮಿಕ್ಸ್ ಇದೆ, ಮತ್ತು ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ನಿಮಗೆ ಕಾಣಿಸ್ತಾ ಇದೆಯಾ? ಲೈಟ್ಗೆ ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ಕೋತೀನಿ. ಪಿಕಾಕ್ ಪಿಕಾಕ್ ಥರ ಬರುತ್ತೆ, ನವಿಲ್ ಥರ ಬರುತ್ತೆ ಸ್ಯಾರಿ ಫುಲ್ಲು. ದಿಸ್ ಈಸ್ ಒನ್ ಈಸ್ ದ ಮೋಸ್ಟ್ ಫೇವ್ರೇಟ್. ಯಾಕಂದರೆ ನನ್ನ ಹಸ್ಬೆಂಡ್ ಕೊಡಿಸಿದಂಥ ಸ್ಯಾರಿ, ಈಗ ಒಂದು 2 ಮಂತ್ಸ್ ಬ್ಯಾಕು ಮದುವೆಗೆ ಅಂತ ಅವ್ರು ಕೊಡಿಸಿದಂಥ ಸ್ಯಾರಿ. ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಲ್ಯಾವೆಂಡರ್ ಕಲರು, ಪರ್ಪಲ್ಲು, ನೀನು ಹಾಕೋ ಇದು ಅಂತ ಅಂದ್ಬಿಟ್ಟು ಕೊಡಿಸಿದ್ರು. ಇದಕ್ಕೆ ನೋಡಿ, ನಾನು ಈ ಥರ ವರ್ಕ್ ಮಾಡಿಸಿದ್ದೀನಿ. ಸ್ಯಾರಿಗೆ ಪಿಕಾಕ್ ಇದೆ. ಸೊ ಹಾಗಾಗಿ ನಾನು ಬ್ಲೌಸಲ್ಲಿ ಮಧ್ಯ ಕೆಳಗಡೆ ಫುಲ್ ಹಾಮೆ, ಇದು ಬ್ಲೌಸು ಫುಲ್ ಹಾಮೆ. ನನಗೆ ಈ ನಡುವೆ ಸ್ವಲ್ಪ ಶಾರ್ಟ್ ಹಾಕೊಳ್ಳೋಕ್ಕೆ ಹಿಂಸೆ ಅಂದರೆ ಇಷ್ಟ ಆಗ್ತಾ ಇಲ್ಲ ಅಷ್ಟು. ಸೊ ಹಾಗಾಗಿ ಈ ಸಲ ಎಲ್ಲ ರೇಷ್ಮೆ ಸ್ಯಾರಿಗಳಿಗೂ ಫುಲ್ ಹಾಮೆ ಹೊಲಿಸಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಪಿಕಾಕ್ ಥರ ಫುಲ್ಲು ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ನಾನು ಅಷ್ಟು ಬೀಡ್ಸ್ ಹಾಕ್ಸಿಲ್ಲ, ಬೀಡ್ಸು ಮುಂಚೆ ಎಲ್ಲ ಹಾಕಿಸ್ತಾ ಇದ್ದೆ ಆಯಿತಾ. ಆಮೇಲೆ ಅದು ಸ್ವಲ್ಪ ಸಿಕ್ಕಾಕೊಂಡ್ರೆ, ಹಿಂಗೆ ಎಳ್ಕೊಂಡ್ರೆ ಎಲ್ಲ ಸಮೇತ ಬಂದ್ಬಿಡ್ತಾ ಇತ್ತು. ಸೊ ಹಾಗಾಗಿ ಇದನ್ನೆಲ್ಲ ಮಡ್ಚಿಡೋಕ್ಕೆ ನನಗೆ 1 ಅವರ್ ಬೇಕಾಗುತ್ತೆ. ಬಟ್ ಪರವಾಗಿಲ್ಲ, ನಾನು ಮಡ್ಚ್ಕೋತೀನಿ. ಫಸ್ಟ್ ನಿಮಗೆ ಸ್ಯಾರೀಸ್ ಎಲ್ಲ ತೋರಿಸ್ಬಿಡ್ತೀನಿ. ಅವರು 20,000 ಕೊಟ್ಟು ಒಂದು ಸೀರೆ ತೊಗೊಳ್ಳೋ ಬದಲು 10,000 ಕೊಟ್ಟು 2 ಸೀರೆ ತೊಗೊಳೆ, 2 ಸಲ ಹಾಕೋಬೋದು ಹೊಸ ಹೊಸ ಸೀರೆ. ಬ್ರೈನ್ ನೋಡಿ, ಎಷ್ಟು ಬ್ರಿಲಿಯಂಟಾಗಿ ಯೋಚನೆ ಮಾಡ್ತಾರೆ. ಬಟ್ ನಮ್ಮಂಥ ಹೆಣ್ಮಕ್ಳಿಗೆ ಅದು ಫ್ಲ್ಯಾಶೇ ಆಗಲ್ಲ, ಏನಂತೀರಾ? ಸೊ ಹಾಗೆ ಫ್ಲ್ಯಾಶಲ್ಲಿ ತಲೆಯಲ್ಲಿ ಕೊಡಿಸಿದಂಥ ಸೀರೆ ಇದು ಒಂದೇ. ಮದುವೆಗೆ ಅಂತ ಒಂದು ಬಿಗ್ರುಟಕ್ಕೆ ಹಾಕೋ, ಒಂದು ದಾರೆಗೆ ಹಾಕೋ, ಅಷ್ಟು ದೊಡ್ಡ ಅಮೌಂಟ್ ಕೊಟ್ಟು 2 ಸೀರೆ ತೊಗೋಬೇಡ, ಅದೇ ಚಿಕ್ಕ ಅಮೌಂಟಲ್ಲಿ 2 ಸೀರೆ ತಗೋ. ಎಷ್ಟು ಬ್ರಿಲಿಯಂಟ್ ಅಲ್ವಾ? ನನಗಿದು ಒಂಚೂರು ಇಷ್ಟ ಆಗಲಿಲ್ಲ, ಓಪನಾಗಿ ಹೇಳ್ಕೊತೀನಿ. ಸ್ಯಾರಿ ಫುಲ್ಲು ಸ್ಟ್ರೈಪ್ ಸ್ಟ್ರೈಪ್ ಬಂದಿದೆ. ಇದು ಗ್ರೀನ್ ಕಲರ್ ಅಲ್ಲ, ರಮಾ ಗ್ರೀನ್ ಕಲರ್, ಮತ್ತು ಇದಕ್ಕೆ ಮಲ್ಟಿ ಕಲರ್, ಬಿಸಿಲಿಗೆ ಹೋದರೆ ಡಬಲ್ ಶೇಡ್ ಅಂತಾರಲ್ಲ. ಸೊ ಹಾಗಾಗಿ ಇದು ರಾಣಿ ಪಿಂಕ್ ಇದೆ. ನಾನು ಇದಕ್ಕೆ ಈ ಥರ ಸಿಂಪಲ್ಲಾಗಿ ರಿಂಗ್ ರಿಂಗ್ ಕುಚ್ಚು ಹಾಕ್ಸಿದ್ದೀನಿ. ಇದು ನಿಮಗೆ ಕಾಣಿಸ್ತಾ ಇದೆ, ರಿಂಗ್ ರಿಂಗ್ ಟೈಪ್ ಕುಚ್ಚು ಹಾಕ್ಸಿದ್ದೀನಿ. ನನ್ನ ಕ್ಲೋಸ್ ಫ್ರೆಂಡು, ತುಂಬಾ ಕ್ಲೋಸು, ನನಗೆ ಥಿಕ್ಕೆಸ್ಟ್ ಫ್ರೆಂಡು, ಅವಳಿಗೆ ನಿಜ ಈ ಸ್ಯಾರಿ ಇಷ್ಟ ಆಯಿತು. ಅವಳ ಮೈಂಡು, ಸತೀಶ್ ಮೈಂಡು ಇಬ್ಬರದು ಒಂದೇ ಥರ. ಸೊ ನಾನು ಅದನ್ನು ಅವಳಿಗಾಗಲೇ ಓಪನಾಗಿ ಹೇಳಿದ್ದೀನಿ. ನಿಮಗೆ ಕಂಡ್ರಿ, ನೀವು ನನ್ನ ವಿಡಿಯೋ ನೋಡ್ತೀರ ಅಂತ ಗೊತ್ತು. ಸೊ ನಾನು ಇದಕ್ಕೆ ಈ ಥರ ಬ್ಲೌಸ್ ಹೊಲಿಸಿದ್ದೀನಿ. ದೀಪ ದೀಪ ಥರ, ಬೋಟ್ ಬೋಟ್ ಥರ ಬರುತ್ತೆ. ಮಧ್ಯ ಇದು ಎಕ್ಸ್ಟ್ರಾ ಪೀಸು ನಾ ತಂದುಕೊಟ್ಟು ಹಾಕ್ಸಿರೋದು. ಸ್ಯಾರಿಲಿ ಈ ಕಲರ್ ಇದ್ದಿದ್ದರಿಂದ ನಾನು ಇದನ್ನು ಮಧ್ಯ ಅಟ್ಯಾಚ್ ಮಾಡಿಸಿ ಇದಕ್ಕೆ ಬೊಫ್ಫು ಪ್ರಿಲ್ ಥರ ಹಾಕ್ಸಿ ಬ್ಯಾಕ್ ಡಿಸೈನು ಪಾಟ್ ಡಿಸೈನ್ ಇಡ್ಸಿದ್ದೀನಿ. ನೋಡಿ, ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು ಬ್ಲೌಸು. ಇದನ್ನು ಮಧ್ಯ ನಾನು ಎಕ್ಸ್ಟ್ರಾ ಹಾಕ್ಸಿರೋದು, ಇದು ಸ್ಯಾರಿ ಪೀಸಲ್ಲಿ ಇರಲಿಲ್ಲ, ಬ್ಲೌಸ್ ಪೀಸಲ್ಲಿ ಇರಲಿಲ್ಲ. ಸೊ ನಾನು ಎಕ್ಸ್ಟ್ರಾ ಹಾಕ್ಸಿರೋದು. ಹೇಗಿದೆ ನನಗೆ ಕಮೆಂಟ್ ಮಾಡಿ, ಬ್ಲೌಸ್ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಒಂದು ಸ್ಯಾರಿ, ಮೈ ಫೇವ್ರೆಟ್ ಒನ್, ಮೈ ಲವ್ಲಿ ಒನ್. ನೋಡಿ, ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ಗುಡಿಸೋಕ್ಕೆ ಅಂತ ತಂದಿದ್ದ ಸ್ಯಾರಿ. ಲಕ್ಷ್ಮೀ ಗುಡಿಸಿದ್ಮೇಲೆ ನಾನು ಉಟ್ಕೊಂಡೇ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬ ಆಗಿ ಎಷ್ಟು ತಿಂಗಳಾಯಿತು, 8-9 ಮಂತ್ಸ್ ಆಯಿತು ಅನ್ಕೋತೀನಿ. ಅತ್ತೆನ ಅವತ್ತೆ ಐ ಸಿ ಯುಗೆ ಹಾಕಿದ್ವಿ, ಹಬ್ಬದ ದಿನ ಸಂಜೆನೇ. ಅವತ್ತೇನೋ ಹಬ್ಬ ಅಷ್ಟು ಖರ್ಚು ಮಾಡಿ ಅಷ್ಟು ಗ್ರ್ಯಾಂಡಾಗಿ ಹಬ್ಬ ಮಾಡಿದ್ರು ಮನಸ್ಸಿಗೆ ಸಮಾಧಾನವೇ ಆಗಲಿಲ್ಲ. ಅವ್ರನ್ನ ಅವತ್ತೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಕೂಡ ಬಂತು, ಅವ್ರ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ. ಹಾಗಾಗಿ ನಾನು ಜಾಸ್ತಿ ಸೆಲೆಬ್ರೇಟ್ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಈ ಸೀರೆನ ಉಟ್ಕೊಳ್ಳೋ ಅಂಥ ಸಿಚುಯೇಷನ್ನು ಕೂಡ ಬಂದಿರಲಿಲ್ಲ. ಲಕ್ಷ್ಮಿ ಗುಡಿಸಿ ಎತ್ತಿಟ್ಬಿಟ್ಟಿದ್ದೆ. ಸೊ ಈಗ ಎಲ್ಲ ಬ್ಲೌಸ್ ಹೊಲಿಸ್ತಿದ್ನಲ್ವಾ, ಒಟ್ಟಿಗೆ ಬ್ಲೌಸ್ ಹೊಲಿಸಿದ್ದೀನಿ. ನೋಡಿ, ಇದಕ್ಕೆ ನಾನು ನೀಟಾಗಿ ಗ್ರ್ಯಾಂಡಾಗೇ ವರ್ಕ್ ಮಾಡಿಸಿದ್ದೀನಿ ಕುಚ್ಚು. ನೋಡಿ, ಕ್ರೋಶಾ ವರ್ಕು ಫುಲ್ಲು, ಕಣ್ಣು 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 ಥರ ಬರುತ್ತೆ, ಆ ಥರ ಮಾಡಿಸಿದ್ದೀನಿ. ಸ್ಯಾರಿ ಫುಲ್ಲು ಇದು ರಮಾ ಗ್ರೀನ್ ಬಾರ್ಡ್ರು, ಜರಿ ವರ್ಕು ಫುಲ್ಲು ಗ್ರ್ಯಾಂಡ್ ಸ್ಯಾರಿ. ಈ ಬ್ರೈಡಲ್ ಕಲೆಕ್ಷನ್ ಅಂತಾರಲ್ಲ, ಮದುವೆ ಹೆಣ್ಣು ಗುಡಿಸೋವಂಥ ಸ್ಯಾರಿ, ಸೊ ಆ ಥರ ಸ್ಯಾರಿ. ನಾನು ಇದಕ್ಕೆ ಈ ಥರ ವರ್ಕ್ ಮಾಡಿಸಿದ್ದೀನಿ.
ಹಿಂದೆ ಕಡೆ ಒಂದು ಡಿಸೈನ್ ಇಡಿಸಿ ಫುಲ್ ಸ್ಲೀವ್ಸ್ ವರ್ಕ್ ಮಾಡಿಸಿದ್ದೀನಿ, ಫುಲ್ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಯಾವುದೇ ರೀತಿ ಬೀಡ್ಸ್ ಏನೂ ಹಾಕ್ಸಿಲ್ಲ. ಯಾಕಂದರೆ ಬೀಡ್ಸ್ ಹಾಕ್ಸಿದ್ರೆ ನಾನು ಆಗಲೇ ಹೇಳ್ದಾಗೆ ನೋಡಿ, ಮಲ್ಟಿ ಕಲರ್ಸ್ ಯೂಸ್ ಮಾಡಿ, ಸ್ಯಾರಿಲಿರೋ ಕಲರ್ಸ್ ಎಲ್ಲ ಯೂಸ್ ಮಾಡಿ ನಾಟ್ ವರ್ಕ್ ಅಂತಾರಲ್ಲ, ಸೊ ಇದು ಸ್ವಲ್ಪ ಕಾಸ್ಟ್ಲಿನೇ, ಆ ವರ್ಕ್ ಮಾಡಿಸಿದ್ದೀನಿ. ನಿಮಗೆ ಗೊತ್ತಿರುತ್ತೆ ನಾನು ಬಿಡಿಸಿ ಬಿಡಿಸಿ ಹೇಳೋಂಥ ಅವಶ್ಯಕತೆ ಇಲ್ಲ. ಒಂದು ಬ್ಲೌಸ್ಗೆ ಸ್ಟಿಚ್ ಮಾಡ್ಸೋಕ್ಕೆ ವರ್ಕ್ ಮಾಡ್ಸೋಕ್ಕೆ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು, ಯಾಕಂದರೆ ಎಸ್ಪೆಷಲಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನೀವೆಲ್ಲ ರೆಗ್ಯುಲರ್ ಆಗಿ ಮಾಡಿಸ್ತಾ ಇರ್ತೀರ. ಸೊ ಹಾಗಾಗಿ ನೋಡಿ, ಇದಿಷ್ಟ ಆಯಿತಾ? ಇಷ್ಟ ಆದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಾ ಅಂತ ಸಾಫ್ಟ್ ಸಿಲ್ಕ್, ಮೈಸೂರಿಗೆ ಸಿಲ್ಕ್, ಮೈಸೂರಲ್ಲಿ ಇದ್ಕೊಂಡು ಮೈಸೂರಿಗೆ ಸಿಲ್ಕ್ಸ್ ಇಲ್ಲ ಅಂದರೆ ಹೇಗೆ ನೋಡಿ. ಇದು ಡಬಲ್ ಶೇಡೆಡು, ಆಫ್ ಆ್ಯಂಡ್ ಆಫ್ ಮೈಸೂರ್ ಸಿಲ್ಕ್ ಪ್ಯೂರ್, ತುಂಬ ಸಾಫ್ಟ್ ಸಾಫ್ಟ್ ಸಾಫ್ಟ್. ನಮ್ಮಂಥ ಡುಮ್ಮಿರು ದಪ್ಪಕ್ಕಿರೋರು ಈ ಥರದ ಹಾಕ್ಕೊಂಡ್ರೆ ಅಷ್ಟು ದಪ್ಪ ಅನ್ಸಲ್ಲ, ಮೈಗೆ ಹಂಟ್ಕೊಂಡಂಗೆ ತುಂಬ ಸ್ಲಿಮ್ ಆಗಿ ತುಂಬ ಚೆನ್ನಾಗಿ ಕೂರುತ್ತೆ, ನಾವು ಹೇಳ್ದಾಗೆ ಕೇಳುತ್ತೆ ಈ ಥರ ಸ್ಯಾರಿ. ಈ ಥರ ನಾನು ಇದಕ್ಕೆ ಈ ರೀತಿ ಮಾಡಿಸಿದ್ದೀನಿ ಕುಚ್ಚು ನೋಡಿ. ಇದಕ್ಕೆ ಭಾರ ಮಾಡಿಸ್ಬಾರ್ದು, ಲೈಟ್ ವೆಯ್ಟಲ್ಲಿ ಮಾಡಿಸ್ಬೇಕು ಕ್ರೋಶಾ ವರ್ಕೆ, ಯಾಕಂದರೆ ಸ್ಯಾರಿ ಫುಲ್ಲು ಈಚ್ಕೊಂಡು ಬಂದ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಮಾಡಿಸಿದ್ದೀನಿ. ನಿಮಗೆ ಬೇಕಿದ್ರೆ ಈ ಡಿಸೈನ್ಸ್ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಆಯಿತಾ. ಇದ್ರ ಬ್ಲೌಸ್ ಇದು ಕಾಫಿ ಕಲರ್ ವಿತ್ ಬ್ಲೂ, ಬ್ಲೂ ಅಂದರೆ ಮೆಜೆಂಟಾ, ಬ್ಲೂ ಅಂದರೆ ಮೆಜೆಂಟಾ ಡಾರ್ಕ್ ಬ್ಲೂ ಬರುತ್ತಲ್ಲ ಆ ಥರ ಕಲರ್. ಇದು ಕಾಂಬಿನೇಷನ್ ಮಾತ್ರ ಆವಸಮ್ ಆಗಿದೆ ನೋಡಿ. ಈ ಥರ ಒಂದು ಟ್ರೀ ಟ್ರೀ ಥರ ಮಾಡಿಸಿದ್ದೀನಿ, ಥ್ರೆಡ್ ವರ್ಕೆ ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಎಲಿಗೆಂಟಾಗಿ ಲುಕ್ ಕೊಡುತ್ತೆ. ಇದಕ್ಕೆ ಈ ಶೇಪ್ ಕೊಡಿಸಿದ್ದೀನಿ ಬ್ಯಾಕು ನೋಡಿ, ಹಂಗೆ ಇಸ್ಕೊಂಬಂದಿದ ತಕ್ಷಣ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಅಲ್ವಾ, ಚೆನ್ನಾಗಿದೆ ಅಲ್ವಾ. ಕಲರ್ ಹೇಗನ್ನಿಸ್ತು, ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ಹೇಗಿದೆ, ಕಾಫಿ ಕಲರ್ ವಿತ್ ಬ್ಲೂ, ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಾ ಅಂತ ನೋಡಿ, ನೀವು ನನ್ನ ಎಂಗೇಜ್ಮೆಂಟಲ್ಲಿ ಹಾಕ್ಕೊಂಡಿದ್ದಂಥ ಸ್ಯಾರಿ ನೋಡಿದ್ದೀರಾ, ಅದೇ ಪ್ಯಾಟ್ರನ್ ಸ್ಯಾರಿ ಬಟ್ ಕಲರ್ ಚೇಂಜ್. ಅದು ಸುಮಾರು ಜನ ಕಮೆಂಟ್ ಮಾಡಿದ್ರಿ ಕಾಪರ್ ವರ್ಕ್ ಡಿಸೈನ್ ಸ್ಯಾರಿ, ಇದು ಫುಲ್ ರಮಾ ಗ್ರೀನ್, ಬಟ್ ಇದು ಫುಲ್ ಕಾಪರ್ ಜರಿ ಇರೋದ್ರಿಂದ ಗ್ರೀನ್ ಎಲ್ಲೂ ಕಾಣಿಸಲ್ಲ ನಿಮಗೆ, ಬಟ್ ಇದು ರಮಾ ಗ್ರೀನ್ ನೋಡಿ, ಒಳಗಡೆ ಫುಲ್ ರಮಾ ಗ್ರೀನ್ ಮಿಕ್ಸ್ ಇದೆ ಕಾಪರ್. ಈಗ ಯಾಕಂದರೆ ಇದು ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು, ಟ್ರೆಂಡಿಂಗ್ ಸಿಲ್ಕ್ ಸ್ಯಾರಿ ನೋಡಿ. ನಾನು ಈ ಥರ ಇದಕ್ಕೆ ಯಾವುದೇ ರೀತಿ ಒಂದು ಬಿಟ್ ಬಿಟ್ಟರೆ ಯಾವುದೂ ಹಾಕ್ಸಿಲ್ಲ, ತುಂಬ ಬೇರೆ ಒಂದೊಂದು ಸ್ಯಾರಿಗೂ ಒಂದೊಂದು ಥರ ನಮ್ಮ ಮೈಂಡಲ್ಲಿ ಇಟ್ಕೋಬೇಕು, ಈ ಸ್ಯಾರಿಗೆ ಯಾವ ಥರ ಮಾಡಿಸಿದ್ದೀವಿ, ಆ ಸ್ಯಾರಿಗೆ ಯಾವ ಥರ ಮಾಡಿಸಿದ್ದೀವಿ ಅಂತ. ಒಂದೊಂದಕ್ಕೂ ಒಂದೊಂದು ಥರ ಬೇರೆ ಬೇರೆ ಥರ ಮಾಡಿಸಿದ್ದೀನಿ ನೋಡಿ, ಎಲ್ಲ ಯಾಕಂದರೆ ಯೂನಿಫಾರ್ಮ್ ಥರ ಆಗಿಬಿಡುತ್ತೆ, ಎಲ್ಲ ಒಂದೇ ಡಿಸೈನ್ ಆಗಿಬಿಟ್ರೆ. ಸೊ ಹಾಗಾಗಿ ನಿಮ್ಗೆ ಇಷ್ಟ ಆದರೆ ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಕ್ರೋಶಾ ವರ್ಕ್ ಇದನ್ನು ಕೂಡ, ಕ್ರೋಶಾ ವರ್ಕ್ ಇದ್ರ ಬ್ಲೌಸು, ಓಕೆ ಒಂದು ಸೆಕೆಂಡ್ ಇಲ್ಲಿದೆ. ನಾನು ಇದಕ್ಕೆ ಚೆಕ್ಸ್ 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 ಟೈಪು, ಯಾಕಂದರೆ ಸ್ಯಾರಿ ಫುಲ್ಲು ಯಾವ ಡಿಸೈನ್ ಇದೆ ನೋಡಿಕೊಂಡು ಮಾಡಿ ಆ ಥರ. ಇದು ಪ್ಲೇನ್ ಆಗಿರೋದ್ರಿಂದ ಈ ಥರ ನೋಡಿ, ಪುಟ್ಟ ಪುಟ್ಟ ಪಿಕಾಕ್ ಇದು, ಮತ್ತು ಒಂದು ಸರ್ಕಲ್ ಸರ್ಕಲ್ ಥರ ತುಂಬ ಡಿಫ್ರೆಂಟಾಗಿ ಎಲಿಗೆಂಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ನಿಮಗಿಷ್ಟ ಆಯಿತಾ? ನಿಮಗಿಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಹಿಂದೆಗಡೆ ಟ್ಯಾಗ್ ಆ್ಯಸ್ ಯೂಶುವಲ್ ಪ್ಲೇನ್ ಟ್ಯಾಗ್ ಮಾಡಿಸಿದ್ದೀನಿ ಅಷ್ಟೇ ನೋಡಿ. ನಿಮಗೆ ಬೇಕಿದ್ರೆ ನೀವು ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ನೀವು ನೆಕ್ಸ್ಟ್ ಬ್ಲೌಸು ಸ್ಟಿಚ್ ಮಾಡ್ಸಕ್ಕೆ ಹೋದಾಗ ನಿಮಗೆ ಡಿಸೈನ್ಸು ಯೂಸ್ ಆಗುತ್ತೆ. ಸೊ ಹಾಗಾಗಿ ನೋಡಿ. ನೆಕ್ಸ್ಟ್ ವಾ ಅಂತ ಲಾ ನೋಡಿ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಆಫ್ ಆ್ಯಂಡ್ ಆಫ್ ಸ್ಯಾರಿ, ನಂಗೆ ಈ ಥರ ಆಫ್ ಆ್ಯಂಡ್ ಆಫು ಈ ಥರ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಈ ಕಡೆ ಪ್ಲೇನ್ ಬಂದಿದೆ, ಈ ಕಡೆ ಫುಲ್ಲು ವರ್ಕ್ ಬಂದಿದೆ, ಈ ಕಡೆ ಫುಲ್ಲು ಪ್ಲೇನ್ ಬಂದಿದೆ, ಈ ಕಡೆ ಫುಲ್ಲು ಮಲ್ಟಿ ಕಲರ್ ನೋಡಿ. ಇದಕ್ಕೆ ಕುಚ್ಚು ಈ ಥರ ಇದೆ, ಸಿಂಪಲ್ಲಾಗಿ ಕ್ರಾಸ್ ಕ್ರಾಸ್ ಬೋಟ್ ಬೋಟ್ ಥರ ಕುಚ್ಚಾಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಇದು ಮಲ್ಟಿ ಕಲರ್ ಸ್ಯಾರಿ, ನಮ್ಗೆ ಯಾವ ರೀತಿ ಬೇಕಂದರೆ ಇದು ಡಬಲ್ ಶೇಡೆಡು. ಒಂದ್ಸಲಿ ನಾವು ಕುಚ್ಚು ಹಾಕ್ಸಿಲ್ಲ ಅಂದರೆ, ನಾನು ಒಂದು ಟ್ರಿಕ್ಕು, ಇದನ್ನು ಮೇಲಿಂದನೂ ಉಟ್ಕೋಬೋದು, ಕೆಳಗಡೆಯಿಂದನೂ ಉಟ್ಕೋಬೋದು. ಬ್ಲ್ಯಾಕ್ ಮೇಲೆ ಬರುತ್ತೆ, ಇದು ಕೆಳಗೆ ಬರುತ್ತೆ. ಇದು ಆ ಥರನೇ ಇರೋ ಸ್ಯಾರಿ, ಇದು ನನಗೆ ತುಂಬ ಇಷ್ಟ ಆಗುವಂಥರ ಯೂನಿಕ್ ಆಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಡಂಥ ಸ್ಯಾರಿ ನೋಡಿ ಹೇಗಿದೆ. ಮೇಲಿಂದನೂ ಹಾಕೋಬೋದು, ಕೆಳಗಡೆಯಿಂದನೂ ಹಾಕೋಬೋದು. ನಂದು ಇದೇ ಥರ, ನನ್ನ ತಮ್ಮನ ಬೀಗರು ಊಟಕ್ಕೂ ಒಂದು ತೊಗೊಂಡಿದ್ದೆ, ಬ್ಲ್ಯಾಕ್ ವಿತ್ ಯೆಲ್ಲೋ, ಅದೇ ಅದು ಇದೇ ಥರ ಮೆಟೀರಿಯಲ್ಲು, ಸಾಫ್ಟ್ ಸಿಲ್ಕು ವಿತೌಟ್ ಬಾರ್ಡ್ರು, ಬಾರ್ಡರ್ ಇರಲಿಲ್ಲ. ಸೊ ಹಾಗಾಗಿ ಇದ್ರ ಬ್ಲೌಸ್ ಮಾತ್ರ ಅಸ್ಸಮ್ ಆಗಿದೆ, ಚಿಂದಿ ಚಿತ್ರಾನ್ನ ಬುನ್ನಿ ಮೊಸರನ್ನ ಥರ. ನಾವು ಯಾವ ಸ್ಯಾರಿಗಾದರೂ ಮ್ಯಾಚ್ ಮಾಡ್ಕೋಬೋದು,
ಮೈ ಲವ್ಲಿ ಬ್ಲೌಸ್, ಮೈ ಲವ್ಲಿ ತುಂಬ ಇಷ್ಟಪಟ್ಟಿರೋಂಥ ಬ್ಲೌಸ್ ಅಂತಲೇ ಹೇಳ್ಬೋದು. ಬ್ಯಾಕ್ ಈ ಥರ ಬರುತ್ತೆ, ಬಟ್ ಸ್ಲೀವ್ ಮಾತ್ರ. ಇದನ್ನಂತೂ ತುಂಬ ಜನ ಬ್ರೈಡಲ್ಸ್, ನನ್ನ ಫ್ರೆಂಡ್ ಮಕ್ಕಳ ಮದುವೆಗೆ ಈ ಥರ ಬ್ಲೌಸು ಫೋಟೋ ತೊಗೊಂಡೋಗಿ ಮಾಡಿಸ್ಕೊಂಡಿದ್ದೆ ಅಂತಿದೆಯೆ. ನಾನು ಅವ್ರು ಬಂದಾಗೆಲ್ಲ ತೋರಿಸ್ತಿರ್ತೀನಲ್ಲ, ಸೊ ಅವರು ಇದನ್ನು ಫೋಟೋ ಕ್ಯಾಪ್ಚರ್ ಮಾಡಿ ಅವ್ರ ಮಗಳ ಮದುವೆಗೆ ಸೇಮ್ ದಾರಿಗೆ ಈ ಥರನೇ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಸರ್ಕಲ್ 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 ಥರ ಸ್ಯಾರಿಲಿ ಈ ಥರ ಡಿಸೈನ್ ಇದೆ. ಸೊ ಹಾಗಾಗಿ ನಾನು ಅದನ್ನು ನೋಡಿ ಮಾಡಿ ಮೈಂಡ್ ಇಟ್ಕೊಂಡು ನನ್ನ ರೆಗ್ಯುಲರಾಗಿ ಎಲ್ಲಿ ಮಾಡ್ತೀನಿ ಅವ್ರ ಹತ್ರ ಬರೆದುಕೊಟ್ಟು ಡಿಸೈನು ಮಾಡಿಸಿರೋಂಥದ್ದು. ಸ್ಲೀವ್ ಕೆಳಗಡೆ ಇದು ಏನಂದರೆ ಈ ಥರ ಬರುತ್ತೆ, ರಿಂಗ್ ಈ ಥರ, ಅದು ನನಗೆ ತುಂಬ ಇಷ್ಟ ತೋರೋಣ ಥರ. ಸೊ ಆ ರೀತಿ ಮಾಡಿಸಿದ್ದೀನಿ. ಇದು ಹೇಗಿದೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಇದನ್ನು ಇದು ಒಂದೇ ಸೀರೆ ಅಲ್ಲ, ಬೇರೆ ಬ್ಲ್ಯಾಕ್ ಸ್ಯಾರಿಗೂ ಮ್ಯಾಚ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡ್ರೆ. ಆಮೇಲೆ ಯವಿ ಬೇರೆ ಗ್ರ್ಯಾಂಡ್ ಸ್ಯಾರಿ ಹಾಕ್ಕೊಂಡಾಗ ಈ ಬ್ಲೌಸ್ನ ಹಾಕ್ಕೋಬೋದು. ಆಮೇಲೆ ಸಿಂಪಲ್ ಸ್ಯಾರಿಗಳು ಹಾಕ್ಕೊಂಡಾಗ ಇದೇ ಥರ ಗ್ರ್ಯಾಂಡ್ ಬ್ಲೌಸ್ನ ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು. ಆ ಥರ ಎಲ್ಲ ಮಾಡ್ಕೋಬೋದು, ಒಂದಕ್ಕೇ ಯೂಸ್ ಆಗುತ್ತೆ ಅನ್ನೋಂಥದ್ದು ಏನೂ ಇಲ್ಲ. ಸೊ ನೆಕ್ಸ್ಟ್ ಅಂತ ನೋಡಿ, ಕ್ರೀಮ್ ಸ್ಯಾರಿ, ಫುಲ್ ಕ್ರೀಮ್ ಸಿಲ್ವರ್ ಬಾರ್ಡ್ರ್ ಸ್ಯಾರಿ. ಇದು ಫುಲ್ ಸಿಲ್ವರ್ ಸ್ಯಾರಿ, ಫುಲ್ಲು ಸಿಲ್ವರ್ ಇದೆ, ಸೆರಗ್ ಮಾತ್ರ ಬ್ಲ್ಯಾಕ್ ಕಲರ್ ಇದೆ. ಸಿಲ್ವರ್ ವರ್ಕ್ ಸ್ಯಾರಿ ಅಂತ ಕರಿಬೋದು, ವಿತೌಟ್ ಬಾರ್ಡ್ರ್ ಸ್ಯಾರಿ. ನಾನು ಇದಕ್ಕೆ ಈ ನಿಮಗೆ ಉಲ್ಟ ಕಾಣಿಸ್ತಾ ಇರ್ಬೋದು, ಈ ರೀತಿ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಇದು ಕ್ರೋಷಾ ವರ್ಕೆ ನೋಡಿ, ಕ್ರೋಷಾ ವರ್ಕ್ ಮಾಡಿಸಿದ್ದೀನಿ, ಸಿಂಪಲ್ಲಾಗಿದೆ ವರ್ಕು. ಇದನ್ನು ನಾನು ಉಟ್ಟೇ ಇಲ್ಲ, ತೊಗೊಂಡು 2 ಇಯರ್ಸ್ ಆಯಿತು, ಉಟ್ಕೊಂಡೇ ಇಲ್ಲ. ನಿಜ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳ್ಳೋಕೆ ಅಂತ ತೊಗೊಂಡಿದ್ದು. ಸಿಲ್ವರ್ ಆಗ ಈ ಥರ ಸಿಲ್ವರ್ ಬಾರ್ಡ್ರು ಟ್ರೆಂಡಿಂಗಲ್ಲಿತ್ತು ಅಂತ ಅಂದ್ಬಿಟ್ಟು ತೊಗೊಂಬಿಟ್ಟೆ. ನಾನು ಬ್ಲೌಸೇ ಹೊಲಿಸಿರಲಿಲ್ಲ ಆ್ಯಕ್ಚುಲಿ, ಅಲ್ಲೇ ಇಟ್ಬಿಟ್ಟಿದ್ದೆ. ಇವಾಗೆಲ್ಲ ತೆಗೆದು ತೆಗೆದು ಹೊಲಿಯಾಕೆ ಕೊಟ್ಟನಲ್ಲ, ಸೊ ಆಗ ಕೈಗೆ ಸಿಕ್ತು, ಆಗ ಹೊಲಿಸಿದ್ದೀನಿ. ಇದೂ ವೇರ್ ಮಾಡಿಲ್ಲ ಫ್ರೆಂಡ್ಸ್. ನೋಡಿ ಹೆಣ್ಮಕ್ಳಿಗೆ ಎಷ್ಟು ಆಸೆ ಇತ್ತಾ, ನೀವೇ ಹೇಳಿ, ನೀವೇ ನೋಡಿ. ಇದೇನಾದರೂ ಗೊತ್ತಾದರೆ ಓಡಿಸ್ಕೊಂಬಂದು ಹೊಡಿತಾರೆ ಹಸ್ಬೆಂಡು, ಈ ಸ್ಯಾರಿ ಇಟ್ಕೊಂಡು ಸೀರೆ ಸೀರೆ ಅಂತೀಯ ಅಂತ ಅಂದ್ಬಿಟ್ಟು. ಎಷ್ಟಿದ್ರು ಇಲ್ಲ ಇಲ್ಲ ಅನ್ನೋದು ತಪ್ಪಲ್ಲ ಅಲ್ವಾ, ನಿಜನ ಸುಳ್ಳ ನನಗೆ ಕಮೆಂಟ್ ಮಾಡಿ. ಇದು ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಅಂದರೆ ಈ ಥರ ಸಿಂಪಲ್ಲಾಗಿ ಫುಲ್ಲು ರೌಂಡ್ ನೆಕ್ಕೆ, ನೆನೆ ಹಿಂದೆಗಡೆ ಯಾವುದೇ ರೀತಿ ಡೀಪ್ ಬರಲ್ಲ, ಸೊ ಫುಲ್ಲು ಕವರ್ ಆಗುತ್ತೆ. ಆಗ ದಪ್ಪ ಇದ್ದೆ 2 ಇಯರ್ಸ್ ಬ್ಯಾಕು, ಈ ಬ್ಲೌಸ್ ಹೊಲಿಸ್ದೆ, ಇವಾಗ ನೋಡಿ ಫುಲ್ ಲೂಸ್ ಲೂಸು, ದೊಗಳೆ ದೊಗಳ ಹಾಕ್ಕೊಂಡಿದ್ರೆ ನೋಡಿ ನಿಜ ತುಂಬ ದೊಡ್ಡದಾಗ್ಬಿಟ್ಟಿದೆ. ಈ ಥರ ಇದು ಸ್ಲೀವ್ಗೆ, ಇದು ಒನ್ ಪೀಸ್ ಈ ಥರ ಬರುತ್ತೆ. ಇದು ಟ್ರೆಂಡಿಂಗು ಈ ಥರ ಬ್ಲೌಸು. ಈ ಬ್ಲೌಸ್ನು ಕೂಡ ನೀವು ಯಾವುದೇ ರೀತಿ ಸ್ಯಾರಿಗೆ ಮ್ಯಾಚ್ ಮಾಡ್ಬೋದು. ನೋಡಿ ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ, ಬೇಕಿದ್ರೆ ನೀವು ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನೋಡಿ ಇದು ಬ್ಯಾಕ್ ಸೈಡು ಹೀಗೆ ಬರುತ್ತೆ, 2 ಪಿಕಾಕ್ಸ್ ಥರ ಬಂದು ಹಿಂದೆಗಡೆ ಈ ಥರ ಬರುತ್ತೆ. ಇದು ರೌಂಡ್ ನೆಕ್ಕೆಡ್, ಯಾವುದೇ ರೀತಿ ಡೀಪ್ ಬರಲ್ಲ. ಸೊ ಹಾಗಾಗಿ ಇದು ಟ್ರೆಂಡಿಂಗು, ಬೋಟ್ ನೆಕ್ ಅಂತಲೂ ಕರೀತಾರೆ ಇದನ್ನು, ಟ್ರೆಂಡಿಂಗ್ ಬ್ಲೌಸ್. ಇದು ಯಾವುದೇ ರೀತಿ ಸ್ಯಾರಿಗೂ, ಇದಕ್ಕೆ ಅಂತಲ್ಲ ಬೇರೆ ಯಾವುದೇ ಸ್ಯಾರಿಗಳಿಗೂ ಕೂಡ ನಾವು ಮ್ಯಾಚ್ ಮಾಡ್ಕೋಬೋದು, ಅದೇ ಸ್ಯಾರಿ ಬೇಕು ಎಸ್ಪೆಷಲಿ ಅಂತೇನಿಲ್ಲ. ನೆಕ್ಸ್ಟ್ ಅಂತ ಇದೊಂದು ಸಿಂಪಲ್ ಲೌಸ್, ಇದು ಸಿಲ್ಕ್ ಸ್ಯಾರಿನೇ, ಕ್ರೀಮ್ ವಿತ್ ಪಿಂಕ್. ಇದು ಮಜಂತಾ ಪಿಂಕ್, ರಾಣಿ ಪಿಂಕ್ ಅಂತ ಹೆಂಗೆ ಕರಿತೀವಿ ಆ ಸಾರಿ. ತುಂಬ ಸಾಫ್ಟ್ ಸಿಲ್ಕು, ಮೈ ಮೇಲೆ ಹಾಕ್ಕೊಂಡ್ರೆ ಒಂದು ಚೂರು ತೂಕ ಇರಲ್ಲ. ಲೈಟ್ ವೆಯ್ಟೆಡ್ ಅಂದರೆ ಹೆವಿ ಲೈಟ್ ವೆಯ್ಟೆಡು ಆ ಸ್ಯಾರಿ. ತುಂಬ ಇಷ್ಟಪಟ್ಟು ತೊಗೊಂಡಂಥ ಸೀರೆ ಇದು. ನೋಡಿ ಹೇಗಿದೆ ಕಮೆಂಟ್ ಮಾಡಿ. ಇದ್ರ ಕುಚ್ಚು ನಾನು ಸಿಂಪಲಾಗೇ ಮಾಡಿಸಿದ್ದೀನಿ, ಸಿಂಪಲ್ ಸಿಂಪಲ್ ಕ್ರೋಷಾ ವರ್ಕ್, ಪುಟ್ ಪುಟ್ಟೋದು, ಮಧ್ಯ ಮಧ್ಯ ಒಂದು ಲೀಫ್ ಲೀಫ್ ಥರ ಹಾಕ್ಸಿದ್ದೀನಿ ಕುಚ್ಚು ಮಧ್ಯ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇದ್ರ ಬ್ಲೌಸು ನಾನು ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ, ಬ್ಯಾಕ್ಗೆ ಫುಲ್ಲು ಸ್ಟಿಚ್ ಮಾಡಿಸಿದ್ದೀನಿ. ಪಾಟ್ ನೆಕ್, ಪಾಟ್ ನೆಕ್ ಅಂತ ಕರೀತಾರೆ ಇದನ್ನು, ಇದ ಥರ ಪಾಟ್ ನೆಕ್ ಇಡಿಸಿದ್ದೀನಿ. ಬಟ್ ಸ್ಲೀವ್ಗೆ ಯಾವುದೇ ರೀತಿ ನಾನು ವರ್ಕ್ ಮಾಡಿಸಿಲ್ಲ, ಬಫ್ ತೋಳು ಅಂತ ಕರೀತಾರಲ್ಲ ಬಫ್, ಈಗ ಟ್ರೆಂಡಿಂಗ್ ಇದು ಬಫ್ ಸ್ಲೀವ್ಸ್. ಸೊ ಆ ಥರ ಸ್ಲೀವ್ಸ್ ಇಡಿಸಿದ್ದೀನಿ. ನೋಡಿ ಆಫ್, ಇದು ಶಾರ್ಟ್ ಸ್ಲೀವ್ಸ್ ಫುಲ್ ಆಮ್ ಅಲ್ಲ, ಆಫ್ ಅರ್ಧ ಬರುತ್ತೆ. ನೋಡಿ ಬಫ್ ಥರ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಫುಲ್ಲು ವೇರ್ ಮಾಡಿ ನೀಟಾಗಿ ರೆಡಿ ಆದಾಗ ಈ ಥರ ಬಫ್ ಥರ ಬರುತ್ತೆ. ಸೊ ಹಾಫು ನಿಮಗೆ ಬೇಕಿದ್ರೆ ಡಿಸೈನ್ ಕೂಡ ನೀವು ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ನಾನು ತೋರಿಸಿದಂಥ ಬ್ಲೌಸ್ಗಳಲ್ಲಿ ಡಿಸೈನ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ನಿಮಗೆ ಯಾವುದಾದ್ರೂ ಲೈಕ್ ಆದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಲಾಸ್ಟ್ ನಾನು ವೇರ್ ಮಾಡಿದಾರಂಥ ಸ್ಯಾರಿ ನಾಟ್ ಬಟ್ ನಾಟ್ ದ ಲೀಸ್ಟ್ ಅಂತ ನೆಕ್ಸ್ಟ್ ಬಂತು. ನೋಡಿ ನನಗೆ ಒಂದು ಪ್ಯಾಟ್ರನ್ ಇಷ್ಟ ಆದರೆ ಸೊ ನಾನು ಅದೇ ಪ್ಯಾಟ್ರನಲ್ಲಿ ತೊಗೋತಾ ಇರ್ತೀನಿ. ನನಗೆ ಇದು ಆಫ್ ಆ್ಯಂಡ್ ಆಫ್ ತುಂಬ ಲೈಕ್ ಆಗಿತ್ತು. ಸೊ ಅದೇ ಥರ ಇದು ಬ್ಲ್ಯಾಕ್ ಅಂದರೆ ಆಲ್ಮೋಸ್ಟ್ ಎಲ್ಲ ಹುಡುಗಿರಿಗೆ, ಎಲ್ಲ ಲೇಡೀಸ್ಗೆ, ಎಸ್ಪೆಷಲಿ ಬ್ಲ್ಯಾಕ್ ಲವರ್ಸ್ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಇಸ್ ದ ಮೋಸ್ಟ್ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ಸೊ ಬ್ಲ್ಯಾಕ್, ಬ್ಲ್ಯಾಕ್ಗೆ ಸಿಮೆಂಟ್ ಕಲರ್ ಕಾಂಬಿನೇಷನ್ ಆಫ್ ಆ್ಯಂಡ್ ಆಫ್ ಸ್ಯಾರಿ ಇದು. ಇದು ಕಡೆ ಮಧ್ಯ ಗೋಲ್ಡ್ ಜರಿ, ಈ ಕಡೆ ಬ್ಲ್ಯಾಕ್ ಜರಿ, ಈ ಕಡೆ ಸಿಮೆಂಟ್ ಕಲರ್. ನೋಡಿ ಮಲ್ಟಿ ಕಲರ್ಡ್ ಮಲ್ಟಿ ಸ್ಯಾರಿ ಅಂತಲೇ ಹೇಳ್ಬೋದು. ಬಟ್ ಇದು ಬ್ಲ್ಯಾಕ್ ಕಾಣಿಸಲ್ಲ,
ಬಿಸಿಲಿಗೆ ಹೋದ್ರೆ ಶೇಡೆಡ್ ಅಲ್ಲಿ ಪರ್ಪಲ್ ಕಾಣಿಸುತ್ತೆ. ನೇರಳೆ ಹಣ್ಣು ಬರುತ್ತಲ್ಲ ಜಮ್ ನೇರಳೆ ಹಣ್ಣು, ಸೊ ಆ ಕಲರ್ ಕಾಣಿಸುತ್ತೆ. ಸಡನ್ ಆಗಿ ನೋಡಿದ್ರೆ ಇದು ಬ್ಲ್ಯಾಕ್ ತರ ಕಾಣಿಸುತ್ತೆ. ನಾನು ಇದಕ್ಕೆ ಯಾವ ರೀತಿ ಸಿಂಪಲ್ ಆಗಿ ಕುಚ್ಚು ಹಾಕ್ಸಿದ್ದೀನಿ ತೋರಿಸ್ತೀನಿ ನೋಡಿ. ಈ ರೀತಿ ಸಿಂಪಲ್ ಆಗಿ ಕುಚ್ಚು ಹಾಕ್ಸಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆಯಲ್ವಾ. ಈ ಸ್ಯಾರಿನೂ ಕೂಡ ನಾನು ವೇರ್ ಮಾಡಿಲ್ಲ. ನಾನು ಇವಾಗ ತೋರಿಸಿದಂಥ ಸ್ಯಾರಿಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಯಾವ ಸ್ಯಾರಿ ವೇರ್ ಮಾಡಲಿ ಮದುವೆಗೆ ಅದನ್ನು ಕೂಡ ನೀವು ದಯವಿಟ್ಟು ಕಮೆಂಟ್ ಮಾಡಲೇಬೇಕು. ಇದ್ರ ಬ್ಲೌಸ್ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ ನೋಡಿ. ಈ ಥರ ಇದೆ ವಿಂಡೋ, ಇದು ವಿಂಡೋ ಬೋಟ್ ನೆಕ್ ಬರುತ್ತೆ, ವಿಂಡೋ ಬ್ಲೌಸ್ ಡಿಸೈನ್ ಅಂತಲೂ ಕರೀತಾರೆ ನೋಡಿ. ಈ ಥರ ವಿಂಡೋ ಥರ ಬರುತ್ತೆ, ಕಿಟಕಿ ಥರ. ಇದು ಫುಲ್ಲು ಬೋಟ್ ನೆಕ್ಕು ಈ ಥರ. ಇದು ಬ್ಯಾಕ್ ಡಿಸೈನ್ ನಾನು ತೋರಿಸ್ತಾ ಇರೋದು. ಇದು ಸ್ಲೀವ್ಗೆ, ಸ್ಲೀವ್ಗೆ ಈ ರೀತಿ ಬರುತ್ತೆ. ಆಮೇಲೆ ಇದು ಶೇಪು ಹೀಗೋ ಹೀಗೆ ಬರುತ್ತೆ, ತೋರಣ ಥರ ಬರುತ್ತೆ. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ನಿಮಗೆ ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡಿಕೊಂಡು. ಆಮೇಲೆ ನಾಟ್ ನಾಟ್ ಡಿಸೈನ್ಸ್, ಇದು ಮಾಮೂಲಿ ಡಿಸೈನ್ ಅಲ್ಲ, ಸ್ವಲ್ಪ ನಾಟ್ ಡಿಸೈನ್ ಅಂತಂದರೆ ಸ್ವಲ್ಪ ಹೆವಿ ಕಾಸ್ಟ್ಲಿನೇ, ಒಂದು ಸ್ವಲ್ಪ ರೆಗ್ಯುಲರ್ಗಿಂತ ಸ್ವಲ್ಪ ಕಾಸ್ಟ್ಲಿ. ಸೊ ಹಾಗಾಗಿ ನೋಡಿ, ನಿಮಗೆ ಬೇಕಿದ್ರೆ ನೀವು ಡಿಸೈನ್ಸ್ ಇಷ್ಟ ಆದರೆ ನಿಮಗೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಆಯಿತಾ ನೋಡಿ. ಹಾಂ, ಈಗ ನಾನು ನಿಮಗೆ ಎಷ್ಟು ಒಂದು 10 ಸೀರೆ ತೋರಿಸಿದ್ದೀನಿ, 10ರಲ್ಲಿ ಒಂದು ವೇರ್ ಮಾಡದೇ ಇರೋಂಥದ್ದು. ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ನನ್ನ ಸ್ಯಾರಿ ಗುಡ್ಡೆ ನೋಡಿ, ಇದನ್ನೆಲ್ಲ ಮಡಚಿಡೋಕ್ಕೆ ನನಗೀಗ 1 ಅವರ್ ಬೇಕು. ನೀವು ತೋರಿಸಿ ತೋರಿಸಿ ಅಂತ ರೆಗ್ಯುಲರಾಗಿ ನನಗೆ ಕಮೆಂಟ್ ಮಾಡಿದ್ರಿಂದ ನಾನು ತೋರಿಸಿದ್ದೀನಿ. ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಬ್ಲೌಸ್ ನಿಮಗೆ ಎಸ್ಪೆಷಲಿ ಇಷ್ಟ ಆಯಿತು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಕಾಯ್ತಾ ಇರ್ತೀನಿ. ಆಮೇಲೆ ಇನ್ನೂ ಒಂದು ಹೇಳಬೇಕು, ನಾನು ಯಾವ ಸ್ಯಾರಿ ವೇರ್ ಮಾಡಲಿ ಅಂತಲೂ ನನಗೆ ಸಜೆಸ್ಟ್ ಮಾಡಿ ಪ್ಲೀಸ್ ದಯವಿಟ್ಟು. ಇಷ್ಟೊಂದು ತೋರಿಸಿದಾಗ ಒಟ್ಟಿಗೆ ಕನ್ಫ್ಯೂಸ್ ಆಗೋಂಥದ್ದು ಸಹಜನೇ, ಅದು ನಾನು ಹೇಳೇ ಹೇಳ್ತೀನಿ. ಬಟ್ ನನ್ನ ಐಡಿಯಾ ಇರೋದು ಯಾವುದು ಅಂತ ನಾನು ತೋರಿಸ್ತೀನಿ. ಇದೊಂದು ಆಯಿತಾ, ಮತ್ತು ಇದೊಂದು ಯಾಕಂದರೆ ಹಸ್ಬೆಂಡು ಕೊಡಿಸಿದಂಥ ಸ್ಯಾರಿ ಅಲ್ವಾ, ಸೊ ಹಾಗಾಗಿ ಇದಕ್ಕೆ ಬಾರ್ಡ್ರ್ ಇಲ್ಲ ಅನ್ನೋದು ಒಂದು ಬೇಜಾರು ನನಗೆ. ನಾನು ಆಗಲೇ ಹೇಳಿದಾಗೆ ಅಪ್ಪ ನನ್ನ ತಮ್ಮನ ಹೆಂಡತಿ ಸೀಮಂತಕ್ಕೆ ಕೊಡಿಸಿದಂಥ ಸ್ಯಾರಿ, ಬಟ್ ನಾನು ವೇರ್ ಮಾಡೋಕ್ಕಾಗಲಿಲ್ಲ. ಇಷ್ಟೊಂದು ಕಾಸ್ಟ್ಲಿ ಸ್ಯಾರಿ ಯಾಕೆ ಸಿಂಪಲ್ ಫಂಕ್ಷನ್ಗೆ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ನನ್ನ ಫೇವ್ರೆಟ್ ಇದು, ನಾನು ಇಷ್ಟು 4 ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಗುತ್ತೆ ನಾನು ವೇರ್ ಮಾಡಿದ್ರೆ, ನನ್ನನ್ನು ಯಾವ ಸ್ಯಾರಿಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಲೇಬೇಕು. ಇಟ್ಸ್ ಮೈ ಹಂಬಲ್ ರಿಕ್ವೆಸ್ಟ್. ನಾನು ಕೇಳ್ಕೊತಾ ಇದ್ದೀನಿ, ನನಗೆ ತುಂಬ ಕನ್ಫ್ಯೂಸ್ ಆಗ್ತಿದೆ. ಅಪ್ಪ ಕೊಡ್ಸಿರೋ ಸೀರೆನಾ, ಅಥವಾ ನಾನು ವರ್ಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋ ಸೀರೆನಾ, ಅಥವಾ ಸತೀಶ್ ಕೊಡಿಸಿರೋ ಸೀರೆನಾ? 3 ಒಪಿನಿಯನ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ನನಗೆ ಡಿಸಪಾಯಿಂಟ್ ಮಾಡಬೇಡಿ. ನನ್ನ ಸಿಲ್ಕ್ ಸ್ಯಾರೀಸ್ ಇದು ವೇರ್ ಮಾಡದೇ ಇರೋಂಥದ್ದು, ಇನ್ನು ತುಂಬ ಇದ್ದಾವೆ ವೇರ್ ಮಾಡಿರೋವು, ಕಲರ್ ಇದೇ ರೀತಿ ವರ್ಕ್ ಮಾಡಿಸಿರೋವು. ನನಗೆ ಅದಕ್ಕೆ ಟೈಮ್ ಕೊಡಿ ಸ್ವಲ್ಪ, ಯಾಕಂದರೆ ನಾನು ಒಬ್ಬಳೇ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ. ನನ್ನ ಕೈ ಜೊತೆ ಇನ್ನೂ ಒಂದು ಕೈ ಬಂದರೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಐ ಆಮ್ ವೇಟಿಂಗ್ ಫಾರ್ ಮೈ ಡಾಟರ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಂ, ಪದೇ ಪದೇ ಕೇಳ್ತಾ ಇದ್ದೀನಿ, ಪ್ಲೀಸ್ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ. ನಾನು ಯಾವ ಸ್ಯಾರಿ ವೇರ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಕಾಣಿಸ್ತೀನಿ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಹೇಳ್ತಾ ನೆಕ್ಸ್ಟ್ ವಿಡಿಯೋ ಅಪ್ಕಮಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ ಬೈ ಬೈ, ಸಿ ಯು, ಲವ್ ಯು ಆಲ್, ಕೀಪ್ ಸಪೋರ್ಟಿಂಗ್ ಮೀ, ಥ್ಯಾಂಕ್ ಯು ಫಾರ್ ವಾಚಿಂಗ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಲವ್ ಯು.